ಕಗ್ಲಿಪುರದ ನಿವಾಸಿ ದೀಪಕ್ ನಮ್ಮ ಜೊತೆಗಿದ್ದಾರೆ. ದೀಪಕ್ ಅವರೇ ಸರ್ ನಮಸ್ತೆ. ನಮಸ್ಕಾರ. ನಮಸ್ಕಾರ ದೀಪಕ್, ನಿಮ್ಮ ಏರಿಯಾದಲ್ಲೂ ಕೂಡ ಸದ್ದು ಕೇಳ್ತಾ? ದೀಪಕ್ ಸರ್ ಹೌದು ಹೌದು. ಓಕೆ, ಸ್ವಲ್ಪ ಮೊಬೈಲ್ ಕರೆಕ್ಟ್ ಇಟ್ಕೊಂಡು ಜೋರ ಮಾತಾಡಿ ದೀಪಕ್. ಸರ್ ಹೌದು ಹೌದು, ಸೌಂಡ್ ಕೇಳಿಸ್ತು ತುಂಬಾ ಜೋರಾಗಿ. ಹಾಂ, ನಮ್ದು ಫ್ಯಾಕ್ಟ್ರಿ ಇದೆ, ರಾಘವೇಂದ್ರ ಕಾಫಿ ಮತ್ತೆ ಟೀ ಪುಡಿ ಅಂತ. ಓಕೆ. ಅಲ್ಲಿ ನಾನು ಪೂಜೆ ಎಲ್ಲ ಮಾಡ್ಬಿಟ್ಟು ಇದಕ್ಕೆ ಹೋದಾಗ, ಮನೆಗೆ ಹೋದಾಗ, ಮನೆಗೆ ಹೋಗಿ ಕೂತ್ಕೊಂಡ್ರೆ ಬಾಗ್ಲು ಫುಲ್ ಯಾರೋ ಬಾಗ್ಲು ಹಾಕಿದೀವಿ, ಆದ್ರೂ ಫುಲ್ ಯಾರೋ ಜೋರಾಗಿ ತಳ್ದಂಗಾಯ್ತು. ಕಿಟಕಿ ಒಂಥರ ಶೇಕ್ ಆದಂಗಾಯ್ತು, ಪಾತ್ರೆಗಳೆಲ್ಲ ಶೇಕ್ ಆದಂಗಾಯ್ತು. ಸಡನ್ ಆಗಿ ಮತ್ತೆ ನಮ್ಗೆ ಅದ್ರ ಜೊತೆಗೇನೆ ಈಗ ಯಾರು ಬಾಂಬ್ ಬ್ಲಾಸ್ಟ್ ಆಗುತ್ತಲ್ವ ಸರ್, ಆ ರೀತಿ ಸೌಂಡ್ ಕೂಡ ಆಯ್ತು. ಒಂದ್ ನಿಮಿಷ ಭಯ ಪಟ್ಬಿಟ್ಟು ನನ್ ಮಗ ಫುಲ್ ಹತ್ಬಿಟ್ಟ, ಭಯ ಪಡ್ಕೋಬಿಟ್ಟ. ಏನಾಯ್ತು ಅಂತ ಹೊರಗಡೆ ಬಂದ್ರೆ ಏನು ಗೊತ್ತಾಗ್ಲಿಲ್ಲ. ಈ ರೀತಿ ಎಲ್ಲ ಆಯ್ತು ಸರ್. ಈ ಕಲ್ಲು ಹೊಡಿಲಿಕ್ಕೆಲ್ಲ ಸರ್ ಕ್ವಾರೆಗಳಲ್ಲಿ ಬಳಸ್ತಾರಲ್ಲ, ಆ ರೀತಿನೂ ಆಯ್ತು ಸೌಂಡ್ ಈ ರೀತಿ. ಸರ್ ಇದು ಲಾಸ್ಟ್ 1 year ಅಲ್ಲಿ ಕೂಡ ಒಂದ್ಸಲಿ ಆಗಿತ್ತು ಈ ತರ. ಹೌದು, ಟಿವಿ ನೈನಿಗೆ ನಾನು ಇನ್ಫಾರ್ಮ್ ಮಾಡಿದ್ದೆ, ನಮ್ಮ ಸ್ನೇಹಿತರು ಒಬ್ರಿದ್ದೆ, ಅವ್ರ ಮುಖಾಂತರ ಇನ್ಫಾರ್ಮ್ ಮಾಡಿದ್ದೆ. ಓಕೆ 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 ಓಕೆ. ಏನಲ್ಲ, ಕಳೆದ ಬಾರಿಗಿಂತ ಈ ಬಾರಿ ಸದ್ದು ಜಾಸ್ತಿ ಇತ್ತು ಅದು? ಸರ್ ಕಳೆದ ಬಾರಿ ಏನಿತ್ತು ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಇತ್ತು ಸೌಂಡ್. ಓಕೆ. ಈಗ ಅಕ್ಕಪಕ್ಕದವ್ರಿಗೆಲ್ಲ ಅದೇ ರೀತಿ ಅನುಭವ ಆಗಿದೆಯಾ ದೀಪಕ್? ಸರ್ ಆಗಿದೆ, ನಮ್ಮ ಮನೆ ಪಕ್ಕದವರಲ್ಲಿ ಹೇಳಿದ್ರು ಸರ್, ಅಣ್ಣ ಅವರು ಓಡ್ ಬಂದು ಕೇಳಿದ್ರು ಅಣ್ಣ ಏನಾಯ್ತು ಅಂತ. ಇದು ಆಗಿದೆ ಸರ್ 11:45 12 ಗಂಟೆ ಒಳಗೆ. ಓಕೆ ಓಕೆ. ಏನು ನಿಮ್ಮ ಪ್ರಕಾರ ಏನು ಅನ್ಸುತ್ತೆ? ಯಾವ್ದಾದ್ರು ಟ್ರಾನ್ಸ್ಫಾರ್ಮರ್ ಹೊಡೆದಿರೋದು ಅಥವಾ ಏನಾದರೂ ಸ್ಫೋಟ ಆಗಿರೋದು ಆ ಥರದ್ದು ಏನಾದ್ರು ಅನ್ಸುತ್ತಾ? ಸರ್ ಟ್ರಾನ್ಸ್ಪೋರ್ಟ್ ಹೊಡೆದ್ರು ಈ ರೀತಿ ಆಗಲ್ಲ. ಲಾಸ್ಟ್ ಟೈಮು ಇದೇ ರೀತಿ ಆಗಿತ್ತು, ಬಟ್ ಅದಕ್ಕಿಂತ ಭಯಾನಕವಾಗಿತ್ತು ಈ ಸಲ. ಯಾಕಂದ್ರೆ ಲಾಸ್ಟ್ ಟೈಮ್ ಜಸ್ಟ್ 1-2 ನಿಮಿಷ ಶೇಕ್ ಆಗಿತ್ತು, ಸೌಂಡ್ ಕೂಡ ಕೇಳಿಸಿತ್ತು. ಆದ್ರೆ ಈ ಸಲ 4-5 ಸೆಕೆಂಡ್ ಆಗಿದೆ. ಓಕೆ. ಇಲ್ಲಿ ಫಸ್ಟ್ ಹೇಳ್ತಾ ಇದ್ರಿ ನೀವು ಯಾವ್ದೋ ಗಣಿಗಾರಿಕೆ ಅಂತ, ಇಲ್ಲಿ ಆತರ ಯಾವ್ದು ಇಲ್ಲ. ಏನು ಅಂತ ಕಂಡುಹಿಡಿಬೇಕು ಸರ್ ಇದು. ಓಕೆ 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 ಓಕೆ. ಧನ್ಯವಾದ ದೀಪಕ್ ನಮ್ಮ ಜೊತೆ ಮಾತಾಡೋದಕ್ಕೆ. ಕಗ್ಲಿಪುರದ ನಿವಾಸಿ ದೀಪಕ್ ಹೇಳಿದಂಥ ಮಾತುಗಳನ್ನು ಕೇಳಿದ್ರಿ. ಇದ್ದಕ್ಕಿದ್ದಂಗೆನೇ ಒಂದು ಸದ್ದು, ದೊಡ್ಡ ಮಟ್ಟದ ಸ್ಫೋಟದ ಸದ್ದದು, ನಿಗೂಢವಾದಂಥ ಸದ್ದದು. ಅಕ್ಕಪಕ್ಕದ ಮನೆಯವರು ಕೂಡ ಬಂದು ಅದನ್ನೇ ಕೇಳಿದ್ರಂತೆ, ಏನು ಈ ರೀತಿ ಸದ್ದು ಬಂತಲ್ಲ ಅಂತ. ಅದೇನು ಅಂತ ನಮ್ಗೆ ತಕ್ಷಣ ಗೊತ್ತಾಗಲಿಲ್ಲ, ಅಷ್ಟೊಂದು ದೊಡ್ಡ ಮಟ್ಟದ ಸದ್ದಾಯಿತು ಅಂತಾರೆ. 2 ನಿಮಿಷಗಳ ಕಾಲ ಈ ಸದ್ದನ್ನು ಕೇಳಿ ಅಕ್ಕಪಕ್ಕ ಜನ ಬೆಚ್ಚಿ ಬಿದ್ದುಬಿಟ್ರು. ಏರಿಯಾಗಳಲ್ಲಿ ಈ ಮನೆಯಲ್ಲಿದ್ದಂಥ ವಸ್ತುಗಳು, ಕಿಟಕಿ ಬಾಗಿಲುಗಳು ಒಂದ್ಸರಿ ಅಲಗಾಡೋದು. ಅದನ್ನೇ ದೀಪಕ್ ಕೂಡ ಹೇಳ್ತಾಯಿದ್ರು, ನನ್ನ ಮಗ ಅಳಕ್ಕೆ ಶುರು ಮಾಡಿಬಿಟ್ಟ ಆ ಸದ್ದನ್ನು ಕೇಳಿ. ಅಂದರೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಸದ್ದಾಗಿದೆ. ಬಾಂಬ್ ಸ್ಫೋಟದ ರೀತಿಯಲ್ಲಿ ಇತ್ತಿದು. ಅದಾದಮೇಲೆ ಭೂಮಿ ಅಲಗಾಡದಂಥ ಅನುಭವ ಆಯಿತು. ಬೇರೆ ಬೇರೆ ಭಾಗಗಳಲ್ಲಿ ಈ ರೀತಿ ಮಾತುಗಳು ಕೇಳಿ ಬರ್ತಾಯಿದೆ. ಬರೀ ಬೆಂಗಳೂರು ಮಾತ್ರ ಅಲ್ಲ, ಬೆಂಗಳೂರು, ರಾಮನಗರ, ಮಂಡ್ಯ ಇಲ್ಲೂ ಕೂಡ ಭೂಮಿ ಕಂಪಿಸಿದ ಅನುಭವ ಆಗಿದೆ. ಹಾಗಾದರೆ ಏನಿರಬಹುದು? ಈಗ ತಜ್ಞರು ಇದಕ್ಕೆ ಸಂಬಂಧಪಟ್ಟ ಹಾಗೆ ತಲೆ ಕೆಡಿಸ್ಕೊಂಡಿದ್ದಾರೆ, ಏನಿರಬಹುದು ಅಂತ.